Hello, welcome back to Neha's Random Episodes Kitchen. ಇವತ್ತು ನನ್ನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ನಂದು ಒಂದು ಇಂಪಾರ್ಟೆಂಟ್ ಎಕ್ವಿಪ್ಮೆಂಟ್ ನನ್ನ ಕಿಚನ್ ಅಲ್ಲಿ ಯೂಸ್ ಮಾಡುವಂತದ್ದು ರೆಗ್ಯುಲರ್ ಆಗಿ ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ನನ್ನ ಈ ಮೈಕ್ರೋವೇವ್ ಅವೆನ್. ಸೊ ನಂದು ಈ ಮೈಕ್ರೋವೇವ್ ಅವೆನ್ ಗ್ರಿಲ್ ಇದೆ, ಕನ್ವೆನ್ಷನ್ ಇದೆ ಅಂಡ್ ಮೈಕ್ರೋವೇವ್ ಇದೆ. ಇದು ಬಂದು ವರ್ಲ್ ಪೂಲ್ ಮೈಕ್ರೋವೇವ್. ಇದರದ್ದು ಮಾಡೆಲ್ ಬಂದ್ಬಿಟ್ಟು ಮ್ಯಾಜಿಕ್ ಕುಕ್ ಪ್ರೋ 22CE ಅಂತ, ಬ್ಲ್ಯಾಕ್ ಕಲರ್ ಇದು. ಆ್ಯಂಡ್ ಇದು 20 liters. ಸೊ ಯಾರಾದರೂ ಸಿಮಿಲರ್ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರೆ, ಇಲ್ಲ ಅಂತ ಹೇಳಿದ್ರೆ ಸೇಮ್ ಕಂಪನಿ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರೆ, ಖಂಡಿತವಾಗ್ಲೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮಗೆ ಈ ಥರದ ವಿಡಿಯೋಸ್ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನ್ಲಿ ನಿಮ್ಮ ಕಮೆಂಟ್ಸ್ ಹಾಕಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ ಇನ್ನು ವಿಡಿಯೋಸ್. ಮತ್ತೆ ಮೈಕ್ರೋವೇವ್ ಬೇಸಿಕ್, ಈಗ ಯಾರ ಹತ್ರನೇ ಯಾವುದೇ ಒಂದು ಮೈಕ್ರೋವೇವ್ ಅವನ್ ಇರ್ಬೋದು, ಅದನ್ನ ಹೇಗೆ ನಾವು ಇನಿಷಿಯಲ್ ಆಗಿ ಕಾಪಾಡ್ಕೋಬೇಕು ಅಂತ ತೋರಿಸ್ತೀನಿ. ಸೊ ಅದರದ್ದು ಸ್ವಲ್ಪ ಟಿಪ್ಸ್ ಅಂಡ್ ಟ್ರಿಕ್ಸ್ ಅಂತ ಹೇಳ್ಬೋದು. ಮೊದಲನೇದಾಗಿ ನಾವು ಯೂಸ್ ಮಾಡಿದ ಬಳಿಕ, ಅಂದ್ರೆ ಯೂಸ್ ಮಾಡಿ ಆದ್ಮೇಲೆ, ನಾವು ಔಟರ್ ಆಫ್ ದ ಮೈಕ್ರೋವೇವ್ ಮತ್ತೆ ಇನ್ನರ್ ಆಫ್ ದ ಮೈಕ್ರೋವೇವ್ ಕ್ಲೀನ್ ಆಗಿ ಒರೆಸ್ಕೋಬೇಕು. ಸೊ ಇನ್ನರ್ ಎವ್ರಿ ಟೈಮ್ ನಾವು ಒರೆಸ್ಲಿಕ್ಕೆ ಆಗಲ್ಲ, ಅಟ್ ಲೀಸ್ಟ್ ಔಟರ್ ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಹಾಗೆ ಡೋರ್, ಮೈಕ್ರೋವೇವ್ ಡೋರ್ ನ ಜೋರಾಗಿ ಹಾಕೋದು ತೆಗೆಯೋದು ಮಾಡಬೇಡಿ, ಸ್ಪ್ರಿಂಗ್ ಪ್ರಾಬ್ಲಮ್ ಬರುತ್ತೆ. ಸೊ ಮೈಕ್ರೋವೇವ್ ಚೆನ್ನಾಗಿದ್ರು ಡೋರ್ ಸ್ಪ್ರಿಂಗ್ ಪ್ರಾಬ್ಲಮ್ ಬರುತ್ತೆ, ಅದೊಂದು ಮೇಜರ್ ಇಶ್ಯೂ ಆಗ್ಬಿಡುತ್ತೆ. ಸೊ ಜೋರಾಗಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಕೀಪ್ಯಾಡ್ಸ್ ಏನಿದೆ ಮೈಕ್ರೋವೇವ್ ಅಲ್ಲಿ, ಅದನ್ನ ಮೈಲ್ಡ್ ಆಗಿ, ಸೊ ಅದನ್ನ ಜಸ್ಟ್ ಟಚ್ ಅಲ್ಲಿ ನೀವು ಅದನ್ನ ಆಪರೇಟ್ ಮಾಡಬೇಕು. ನಿಮ್ಮ ನೇರ್ಸ್, ಶಾರ್ಪ್ ನೇರ್ಸ್ ಇಂದ ಪ್ರೆಸ್ ಮಾಡಬೇಕು, ಎಲ್ಲ ಮಾಡಬೇಡಿ. ಮತ್ತೆ ಆದಷ್ಟು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಈ ಅಲ್ಯೂಮಿನಿಯಂ ಫಾಯಿಲ್ಸ್ ಏನಿದೆ, ಅಲ್ಯೂಮಿನಿಯಂ ಫಾಯಿಲ್ ಅಂತೂ ಖಂಡಿತವಾಗ್ಲೂ ಮೈಕ್ರೋವೇವ್ ಒಳಗೆ ಇಡಬೇಡಿ. ಮೈಕ್ರೋವೇವ್ ಒಳಗೆ ನಾವು ಯಾವಾಗ ಅಲ್ಯೂಮಿನಿಯಂ ಫಾಯಿಲ್ ಇಡ್ತೀವಿ, ಅದು ಹಾಳಾಗಕ್ಕೆ ಒಂದು ದಾರಿ ಅಂತ ಹೇಳ್ಬೋದು. ಮತ್ತೆ ಆದಷ್ಟು ಮೈಕ್ರೋವೇವ್ದು ಗ್ಲಾಸ್ ಏನು, ನಿಮಗೆ ಈ ಔಟರ್ ಪೋರ್ಷನ್ ಈ ಗ್ಲಾಸ್ ಏನು ಕಾಣ್ತೈತೆ, ಯಾವಾಗಲೂ ಹೊರಗಡೆಯಿಂದ ಕ್ಲೀನಾಗಿ ಇಟ್ಕೊಳ್ಳಿ. ಅಟ್ ಲೀಸ್ಟ್ ಒಂದು ಸ್ವಲ್ಪ ಡ್ಯಾಂಪ್ ಬಟ್ಟೆಯಲ್ಲಿ ಒಂದು ಸ್ವಲ್ಪ ತೇವ ಮಾಡಿಬಿಟ್ಟು ನೀವು ಹೊರಗಡೆ ಒಳಗಡೆ ನೀವು ಒರೆಸ್ಕೋಬಹುದು. ಇದರದ್ದು ಕಂಪ್ಲೀಟ್ ಆಗಿ ಕ್ಲೀನಿಂಗ್ ಪ್ರಾಸೆಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಕ್ಲೀನ್ ಮಾಡ್ಬೋದು ಅಂತ. ಮ್ಯಾನ್ಯೂಲ್ ಏನಿರುತ್ತೆ ಮೈಕ್ರೋವೇವ್ದು, ಅದರಲ್ಲೇ ನಿಮಗೆ ಎಲ್ಲ ಕೊಟ್ಟಿರ್ತಾರೆ. ಬಟ್ ಅವರು ಏನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ನಿಮಗೆ ಫೌಲ್ ಸ್ಮೆಲ್ ಹೋಗಿಸ್ಲಿಕ್ಕೆ ಮೈಕ್ರೋವೇವ್ ಇಂದ ಒಂದು ಪ್ರಾಸೆಸ್ ಕೊಟ್ಟಿರ್ತಾರೆ. ಒಂದು ನೀರ್ ಬಟ್ಲು ತಗೊಳ್ಳಿ, ಮೈಕ್ರೋವೇವ್ ಸೇಫ್ ಇರುವಂತಹ ಒಂದು ಬಟ್ಲು ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಆರೆಂಜ್ ಪೀಲ್ ಇಲ್ಲ ಅಂತ ಹೇಳಿದ್ರೆ ಲೆಮನ್ ಪೀಲ್ ನ ಹಾಕ್ಬಿಟ್ಟು ಒಂದು 5 minutes ಮಾಡಿಬಿಟ್ಟು ಆಮೇಲೆ ಡ್ಯಾಂಪ್ ಕ್ಲಾತ್ ಅಲ್ಲಿ ಒರೆಸಿ ಅಂತ. ಇಷ್ಟೆಲ್ಲ ನೆಸೆಸಿಟಿ ಇಲ್ಲ, ನೀವು ಇದನ್ನ ಆನ್ ರೆಗ್ಯುಲರ್ ಬೇಸಿಸ್ ಮಾಡ್ಬೋದು. ನಾನು ಹೇಳ್ಕೊಡುವಂತ ಟಿಪ್ನ ಅದನ್ನ ನಾನು ನಿಮ್ಗೆ ವಿಡಿಯೋ ಮಾಡಿಬಿಟ್ಟೆ ತೋರಿಸಿದ್ದೀನಿ. ಸೊ ಖಂಡಿತವಾಗ್ಲೂ ಫುಲ್ ವಿಡಿಯೋನ ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ವಾಚ್ ಇಟ್. ನೀವಿಲ್ಲಿ ನೋಡ್ಬೋದು ನನ್ನ ಮೈಕ್ರೋವೇವ್ ಎಷ್ಟು ಗಲೀಜಾಗಿದೆ ಅಂತ. ನಾನು ಆಲ್ಮೋಸ್ಟ್ 1.5 months ಇಂದ ಮೈಕ್ರೋವೇವ್ನ ಕ್ಲೀನೇ ಮಾಡಿಲ್ಲ. ನನಗೆ ಈ ಒಂದು ವಿಡಿಯೋ ಮಾಡಬೇಕು ಅನ್ನೋ ಇಂಟೆನ್ಷನ್ ಇದ್ದಿದ್ದರಿಂದ ನಾನು ಮೈಕ್ರೋವೇವ್ನ ಹಾಗೆ ಬಿಟ್ಟಿದ್ದೆ, ಪ್ಲೇಟ್ ಸಮೇತ ಕ್ಲೀನ್ ಮಾಡಿಲ್ಲ. ಹಾಗೆ ನೀವು ಆ ಕಾಯಿಲ್ನ ನೋಡ್ಬೋದು, ಫುಡ್ಡೆಲ್ಲ ಅದ್ರ ಮೇಲೆ ಹಾರಿದೆ. ಇದನ್ನು ನಾವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು, ಎಫರ್ಟ್ ಇಲ್ಲದ ಹಾಗೆ ಕ್ಲೀನ್ ಮಾಡ್ಬೋದು. ಈ ಪ್ರಾಸೆಸ್ನ ಖಂಡಿತವಾಗ್ಲೂ ನೀವು ನೋಡಿ. ಈಗ ನಾವು ಮೊದಲಿಗೆ ಮೈಕ್ರೋವೇವ್ ಸೇಫ್ ಇರುವಂತಹ ಬಟ್ಲು ಇಲ್ಲ ಅಂತ ಹೇಳಿದ್ರೆ ಒಂದು ತಟ್ಟೆ ತಗೊಂಡು ಅದಕ್ಕೆ ವಿನಿಗರ್ ಒಂದು 3-4 tablespoons ಹಾಕಿಬಿಟ್ಟು ಇದಕ್ಕೆ ಒಂದು 1 teaspoon ಅಷ್ಟು ಸಾಲ್ಟ್ ಹಾಕೋಣ. ಸಾಲ್ಟ್ ಹಾಕಿದಾಗ ನಮಗೆ ಒಂಥರ ಫ್ರಾತಿ ಫ್ರಾತಿ ಒಂಥರ ನೊರೆ ನೊರೆ ಥರ ಕಾಣುತ್ತೆ. ಅದಾದಮೇಲೆ ಅದನ್ನು ಒಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಮಿನಿಮಮ್ ಅಂತ ಹೇಳಿದ್ರೆ ಒಂದು 5-6 minutes, ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 8-10 minutes ಇಡ್ಬೋದು. ಬಟ್ ನಾನು ಸಜೆಸ್ಟ್ ಮಾಡೋದು ಒಂದು 5-6 minutes ಇಡೀ ಸಾಕು. ಆದರೆ ನಾನು ನಿಮಗೆ ಈ ವಿಡಿಯೋದಲ್ಲಿ 10 minutes ತೋರಿಸಿದ್ದೀನಿ, ನೆಸೆಸಿಟಿ ಇಲ್ಲ. ಯಾಕಂತ ಹೇಳಿದ್ರೆ ಅದು ತುಂಬಾ ಡ್ರೈ ಆಗೋಗ್ಬಿಡುತ್ತೆ. ಹಾಗೆ ಇನ್ನೂ ಒಂದು ಟಿಪ್ ಹೇಳಬೇಕು ಅಂತ ಹೇಳಿದ್ರೆ, ಮೊಟ್ಟೆನ ಯಾವತ್ತೂ ಮೈಕ್ರೋವೇವಲ್ಲಿ ಬಾಯಿಲ್ ಮಾಡಬೇಡಿ. ಮೈಕ್ರೋವೇವ್ ಖಾಲಿ ಇರುವಾಗ ಅದನ್ನ ಆನ್ ಮಾಡಿ ಎಲ್ಲ ಆಪರೇಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಮೈಕ್ರೋವೇವ್ ಸೇಫ್ ಇಲ್ದಲ್ಲೇ ಇರುವಂತಹ ಬಟ್ಲು ಏನೇ ಇರ್ಬೋದು, ಮೆಟೀರಿಯಲ್ಸ್ ಯಾವುದನ್ನು ಮೈಕ್ರೋವೇವ್ ಒಳಗೆ ಬಳಸಬೇಡಿ. ನೋಡಿ ಇವಾಗ ಇಷ್ಟ ಆಗಿದೆ, ನೀವು ಇದನ್ನ ನೋಡ್ಬೋದು ಎಷ್ಟು ಡ್ರೈ ಆಗಿದೆ ಅಂತ. ಇವಾಗ ನಾವು ಎಫರ್ಟ್ ಇಲ್ದ ಹಾಗೆ ಒಂದು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಬಟ್ಟೆನ ಅದನ್ನ ಹಾಗೆ ವೈಪ್ ಮಾಡಿದ್ರೆ ತುಂಬಾ ಕ್ಲೀನ್ ಆಗಿಬಿಡುತ್ತೆ, 1 secondಲ್ಲಿ ಕ್ಲೀನ್ ಆಗಿಬಿಡುತ್ತೆ ಅದು. ನೀವು ಇದನ್ನ ಮನೆಯಲ್ಲಿ ಒಂದ್ಸತಿಗೆ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಈ ಶಾಟಲ್ಲಿ ನಾನು ಕ್ಲೀನ್ ಮಾಡಿದ್ದೀನಿ ಸಂಪೂರ್ಣವಾಗಿ. ಪ್ಲೇಟ್ ಅಷ್ಟೇ, ಪ್ಲೇಟ್ನ ನಾನು ನಾರ್ಮಲ್ ನಾವು ಪಾತ್ರೆ ಏನು ಬೆಳಗ್ತೀವಿ ಅದರಲ್ಲೇ ನಾನು ಸ್ಕ್ರಬ್ಬರ್ ಯೂಸ್ ಮಾಡಿಬಿಟ್ಟು ಕ್ಲೀನ್ ಮಾಡಿರುವಂಥದ್ದು.
ಈ ಪ್ರಾಸೆಸ್ನ ನೀವು ಒಂದು 3-4 ಡೇಸ್ ಒನ್ಸ್ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ಎವ್ರಿ ಡೇ ಮಾಡುವಂಥ ನೆಸೆಸಿಟಿ ಇರಲ್ಲ. ನಾವು ಅಡುಗೆ ಯಾವುದನ್ನೇ ಬಿಸಿ ಮಾಡುವಾಗಲೂ ಅಷ್ಟೇ ಅದರದ್ದು ಲಿಡ್ನ ಕ್ಲೋಸ್ ಮಾಡಬೇಕು, ಹೀಟ್ಗೆ ಇಡಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ನಾನು ಯಾವುದೇ ಹೊಸ ವಿಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಥ್ಯಾಂಕ್ ಯು.